ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ವಿರೋಧಿಸಿ ಹಾಗೂ ತಮಿಳುನಾಡಿಗೆ ನೀರು ಹರಿಸ್ತಾ ಇರೋದನ್ನ ಖಂಡಿಸಿ ಇವತ್ತು ಮಂಡ್ಯ ಮತ್ತು ಮದ್ದೂರು ಬಂದ್ಗೆ ಬೆಂಬಲವನ್ನ ಕೊಡಲಾಗಿದೆ. ಸ್ಕೂಲು ಕಾಲೇಜು ಬಂದ್ ಮಾಡಿದಂತೆ ಎಲ್ಲವೂ ಕೂಡ ಅಂಗಡಿ ಮುಂಗಟ್ಟುಗಳೆಲ್ಲವೂ ಸ್ವಯಂ ಪ್ರೇರಿತವಾಗಿ ಬಂದ್ ಆಗ್ತಾ ಇದೆ. ತಮಗೆ ತೋಚಿದ ರೀತಿಯಲ್ಲಿ ಆಕ್ರೋಶವನ್ನು ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ನೇರ ಅಖಾಡದಲ್ಲಿ ನಮ್ಮ ಪ್ರತಿನಿಧಿ ಅರುಣ್ ಬಡಿಗೇರ್ ಕೂಡ ಇದ್ದಾರೆ. ಅರುಣ, ನನಗೆ ಒಂದು ಅನಿಸ್ತಾ ಇರೋದಿಲ್ಲಿ, ಬಂದ್ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಬಂದ್ ತನ್ನ ಅರ್ಥವನ್ನೇ ಕಳ್ಕೊಳ್ತಾ ಇತ್ತು. ನೈತಿಕ ಬೆಂಬಲ, ಬಾಹ್ಯ ಬೆಂಬಲ, ಹಿಂಗೆ ಒಬ್ಬೊಬ್ರು ಒಂದೊಂದು ಕಡೆ ಇದ್ರು. ಬಟ್ ಕಾವೇರಿ ಅಂತ ಬಂದಾಗ ಭಾವನಾತ್ಮಕ ವಿಚಾರ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ ಅನ್ನುವಂಥದ್ದು ಸಮಾಧಾನ ಪಡ್ಕೋಬೇಕು. ಅಥವಾ ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇದ್ರು, ಕಣ್ಣೀರು ಹಾಕ್ತಾ ಇದ್ರು, ಕುಡಿಯೋಕ್ಕೂ ನಮ್ಮ ಕೈಲಿ ನೀರು ಉಳಿಸ್ಕೊಳಕ್ ಆಗ್ತಾ ಇಲ್ವಲ್ಲ ಅಂತ ಕಣ್ಣೀರು ಹಾಕ್ಬೇಕು, ಒಂದು ಗೊತ್ತಾಗ್ತಾ ಇಲ್ಲ ಇವತ್ತಿನ ಪರಿಸ್ಥಿತಿ ನೋಡಿ. ಯಾರು ವಿದ್ಯಾ, ಬಂದ್ ಅನ್ನುವಂಥದ್ದು ಕೊನೆಯ ಅಸ್ತ್ರ, ಅದು ಬ್ರಹ್ಮಾಸ್ತ್ರ. ನಾನಾಗ್ಲೂ ಕೂಡ ಹೇಳ್ತಾ ಇದ್ದೆ ನಿಮಗೆ, ಕಳೆದ ಒಂದೂವರೆ ತಿಂಗಳಿನಿಂದಲೂ ಕೂಡ ಇಲ್ಲಿರುವಂತ ರೈತರು ಕೇವಲ ಹೋರಾಟವನ್ನ ಮಾಡಿಕೊಂಡು ಬಂದಿದ್ರು. ಆದ್ರೆ ಸರ್ಕಾರದಿಂದ ಒಬ್ಬ ಪ್ರತಿನಿಧಿಯೂ ಸಹ ಬಂದು ಅವರನ್ನ ಮಾತನಾಡಿಸುವಂತ ವಿಚಾರ, ಅವರನ್ನ ಕನ್ವಿನ್ಸ್ ಮಾಡುವಂತ ವಿಚಾರ, ನಾವು ಈ ರೀತಿ ಹೋರಾಟ ಮಾಡಿದೀವಿ ಆದ್ರೂ ಕೂಡ ನಮ್ಗೆ ಅನ್ಯಾಯ ಆಗಿದೆ ಅನ್ನುವಂತ ವಿಚಾರವನ್ನ ಒಬ್ಬರಾದ್ರೂ ಜನಪ್ರತಿನಿಧಿಗಳು ಬಂದಿದ್ದಿದ್ರೆ ಸರ್ಕಾರದ ವತಿಯಿಂದ ಇವತ್ತು ಬಂದ್ಗೆ ಕರೆ ಕೊಡುವಂತ ಪರಿಸ್ಥಿತಿಗಳು ಬರ್ತಾ ಇರಲಿಲ್ಲ. ಬಟ್ ಬಂದ್ ಯಾವಾಗ ಕರೆ ಕೊಟ್ಟರು, ಒಂದೂವರೆ ತಿಂಗಳಿನಿಂದ ತಾಳ್ಮೆಯಿಂದ ಇದ್ದಂತಹ ರೈತಾಪಿ ವರ್ಗದವರು, ಹೋರಾಟಗಾರರು ಇವತ್ತು ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಯಾಕೆ? ತಾಳ್ಮೆಯ ಕಟ್ಟೆ ಒಡೆದೋಯ್ತು. ಕಾರಣ, ಪದೇ ಪದೇ ನೀರನ್ನ ಬಿಡುವಂತ ವಿಚಾರ ಬಂದಾಗ ಸರ್ಕಾರದಲ್ಲಿರುವಂತಹ ಮಂತ್ರಿಗಳು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಾಗ ರೈತರು ಬೇಕಂದ್ರೆ ಹೋಗಿ ಕೇಸನ್ನ ಹಾಕೊಳ್ಳಿ, ನಾವು ಅಲ್ಲಿ ಕಷ್ಟ ಇದೆ ನಾವು ಬಿಡಬೇಕು ಅನ್ನುವಂತ ಹೇಳಿಕೆಗಳು ಬಂದಾಗ ಬಿಡಬೇಕಾದಂತ ಅನಿವಾರ್ಯತೆ ಇದೆ ಅನ್ನುವಂತ ಹೇಳಿಕೆಗಳನ್ನ ಇಲ್ಲಿಯ ರೈತರ ಪರವಾಗಿ ಅಲ್ಲದೇನೆ ಅವರ ಪರವಾಗಿ ಮಾತನಾಡಿದಾಗ ಈ ಆಕ್ರೋಶದ ಕಟ್ಟೆ ಒಡೆದೋಗಿದೆ. ನಮ್ಮ ಜೊತೆಗೆ ಮಾಜಿ MLC ಶ್ರೀಕಂಠೇಗೌಡರು ಇದ್ದಾರೆ, ಮಾತನಾಡಿಸ್ತೀನಿ. ಸರ್ ನಮಸ್ತೆ. ನಮಸ್ಕಾರ. 1892ರಿಂದಲೂ ಕೂಡ ಈ ವಿವಾದ ಇದೆ, 133 ವರ್ಷ ಆಗೋಯ್ತು. ಅಲ್ಲಿಂದ ಹೋರಾಟ ಮಾಡಿದಂತ ಅನೇಕ ರೈತರು ಈಗಿಲ್ಲ, ಹೋರಾಟಗಾರರು ಈಗಿಲ್ಲ, ವಿವಾದ ಮಾತ್ರ ಈಗಿದೆ. ಇವತ್ತು ಬಂದ್ಗೆ ಕರೆ ಕೊಡ್ತಾ ಇದ್ದೀರಾ, ಬಂದು ಕೊನೆಯ ಅಸ್ತ್ರ, ಮುಂದೇನು? ಇಲ್ಲ, ಕಳೆದ 200 ವರ್ಷಗಳಿಂದ ನಮಗೆ ತಮಿಳುನಾಡಿಗೆ ಈ ಸಮಸ್ಯೆ ಇದೆ. ಯಾಕೆ ಅಂದರೆ ಬ್ರಿಟಿಷ್ನವರು ಪ್ರೆಸಿಡೆನ್ಸಿಯನ್ನು ಮಡ್ರಾಸ್ ಮಾಡ್ಕೊಂಡಿದ್ದಾರಲ್ಲ, ಅವತ್ತು ಈ ನರಿ ತೋಳ ಅವರು ತೋಳದ ರೀತಿಯಲ್ಲಿ ನಮ್ಮ ನರಿಯನ್ನಾಗಿ ಮಾಡಿಕೊಂಡು ಒಂದು ಕರಾರನ್ನು ಮಾಡಿಕೊಂಡಿದ್ರು. ಕರಾರು ಮುಗಿದ ಮೇಲೂ ಅದೇ ಅದರ ಛಾಯೆ ನಮ್ಮಲ್ಲಿ ನಿರಂತರ ಮುಂದುವರಿತಾ ಇದೆ, ಕರ್ನಾಟಕದ ಮೇಲೆ ನಿರಂತರವಾಗಿ ಶೋಷಣೆ ಆಗ್ತಾ ಇದೆ. ಕಾವೇರಿ ಹುಟ್ಟಂತ ಈಗ ಹೋರಾಟ ಮಾಡ್ತೀರಾ, ಬಂದ್ಗೆ ಕರೆ ಕೊಟ್ಟಿದ್ರೆ ಎಲ್ಲ ಆಯ್ತು, ಮುಂದೇನು? ಮುಂದೆ ಸರ್ವಪಕ್ಷಗಳ ಸಭೆಯಲ್ಲಿ ಆಗಿರ್ತಕ್ಕಂಥ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬದ್ಧರಾಗಿರ್ಬೇಕು. ಈ ಕೂಡಲೇ ಸುಪ್ರೀಂ ಕೋರ್ಟ್ ಮತ್ತು ಪ್ರಾಧಿಕಾರದ ಮುಂದೆ ಮರುಪರಿಶೀಲನಾ ಅರ್ಜಿಯನ್ನು ಸಲ್ಲಿಸಬೇಕು. ಅಲ್ಲಿ ಸಂಕಷ್ಟ ಸೂತ್ರದ ರಚನೆ ಆಗಬೇಕು. 36 ವರ್ಷಗಳ ನಂತರ ಈ ಸಂಕಷ್ಟ ಬಂದಿದೆ. ಸರ್ಕಾರ ನೀವೇ 196 ತಾಲೂಕು ಬರಗಾಲ ಅಂತ ಘೋಷಣೆ ಮಾಡಿದಿರಿ, ಮಂಡ್ಯ ಜಿಲ್ಲೆ 7 ತಾಲೂಕನ್ನು ಬರಗಾಲ ಅಂತ ಘೋಷಣೆ ಮಾಡಿದಿರಿ. ಕುಡಿಲಿಕ್ಕೆ ಜನ ಜಾನುವಾರುಗಳಿಗೆ ನೀರಿಲ್ಲ, ನಮಗೆ ನೀರಿಲ್ಲ. ತಮಿಳುನಾಡು ಸುಸ್ಥಿತಿಯಲ್ಲಿದೆ. ಒಂದು ಅಧ್ಯಯನ ತಂಡವನ್ನು ಕರ್ನಾಟಕ ಮತ್ತು ತಮಿಳುನಾಡು ಹೊರತಾದಂಥ ಜಲ ತಜ್ಞರನ್ನ ಕಳಿಸಿ ಎರಡೂ ರಾಜ್ಯಗಳಿಂದ ವರದಿ ತರಿಸಿ ಆ ವಸ್ತುಸ್ಥಿತಿಯ ಆಧಾರದ ಮೇಲೆ ನೀವು ನಿರ್ಣಯ ಮಾಡಿ. ಸರ್ಕಾರ ಯಾರಾದರೂ ಒಬ್ಬರು ಬಂದಿದ್ದಿದ್ರೆ ಇವತ್ತು ಆಗಿರೋದ? ಸರ್ಕಾರನೂ ಬರಲಿಲ್ಲ, ಇವತ್ತು ಕುಮಾರಸ್ವಾಮಿ ಅವರು ಬರುವವರಿದ್ದಾರೆ ಮತ್ತು CT ರವಿ ಅವರು ಬರುವವರಿದ್ದಾರೆ. ಸರ್ಕಾರದ ನೀರಾವರಿ ಮಂತ್ರಿಗಳು ಬರಬೇಕು ಅಂತೇಳಿ ಆಗ್ರಹ ಮಾಡ್ತೇವೆ. ಅದಕ್ಕೆ ಈ ಬಂದ್ ಕರೆ ಆಗಿದೆ. ಯೆಸ್, ಓಕೆ, ಯೆಸ್. ನೀವು ನೋಡ್ತಾ ಇದ್ದೀರಾ, ಈಗ ಇನ್ನೊಂದು ಕಡೆಗೆ ಪೊಲೀಸರು ಕೂಡ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ, ಹೆಚ್ಚಿನ ರೀತಿಯಾದಂತಹ ಭದ್ರತೆಗೋಸ್ಕರ ಕರೆಸಿದ್ದಾರೆ. ಎಲ್ಲಾ ಕಡೆಯೂ ಕೂಡ ಹೆಚ್ಚಿನ ಭದ್ರತೆಯನ್ನ ಕೊಡುವಂತ ಕೆಲಸಗಳನ್ನ ಈಗ ಮಾಡ್ತಾ ಇದ್ದಾರೆ. ನಿಮ್ಗೆ ಅಲ್ಲಿ ರಸ್ತೆಯಲ್ಲೂ ಕೂಡ ನೋಡಬಹುದು, ನಾನು ನಿಮ್ಗೆ ತೋರಿಸುವಂತ ಕೆಲಸವನ್ನ ಮಾಡ್ತೀನಿ. ರಸ್ತೆ ತಡೆಯನ್ನ ಮಾಡುವಂತ ಕೆಲಸಕ್ಕೆ ಈಗ ಮುಂದಾಗುವಂತ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಪ್ರತಿಭಟನೆಯನ್ನ ಮಾಡುವಂತ ಕೆಲಸಕ್ಕೆ ಮಾಡ್ತಾ ಇದ್ದಾರೆ. ಪೊಲೀಸರು ಕೂಡ ಅಷ್ಟೇ ಇದ್ದಾರೆ ಸಂಖ್ಯೆಯಲ್ಲಿ. ಈಗ ಯಾವ ಸ್ವರೂಪವನ್ನ ಪಡ್ಕೊಳ್ಳುತ್ತೆ ಅಂತ ಮಂಡ್ಯದಲ್ಲಿ ಹೇಳೋಕ್ ಆಗೋದಿಲ್ಲ. ಸೊ ರೋಹಿತ್ ನನ್ನ ಸಂಪರ್ಕದಲ್ಲಿದ್ದಾರೆ. ರೋಹಿತ್, ಈಗ ಯಾವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ, ಬಂದ್ ಹೇಗೆ ನಡೀತಾ ಇದೆ, ಈಗ ರಸ್ತೆ ತಡೆಯನ್ನು ನಡೆಯುವಂತ ಕೆಲಸ ಏನಾದ್ರು ನಡೀತಾ ಇದೆ ರೋಹಿತ್? ಕಾಂಗ್ರೆಸ್ ಸರ್ಕಾರ ಕೇಳಿದ್ದಾರ, ನರಸತ್ಯ ಮುಖ್ಯಮಂತ್ರಿಗೆ ಹೇಳಿದ್ದಾರ. ಓಕೆ, ಪ್ರತಿಭಟನೆಯ ಸ್ವರೂಪ ಈಗ ಬೇರೆ ರೀತಿಯಲ್ಲಿ ಪಡ್ಕೊಳ್ಳುತ್ತಾ ಇದೆ.
ನೀವು ಹೇಳ್ತಾ ಇದ್ದೀನಿ ನಿಮಗೆ ಬಿಸಿಲು ನೆತ್ತಿಗೇರಿದಂಗೆ ಪ್ರತಿಭಟನೆಯ ಕಾವು ಸ್ವರೂಪ ಪಡ್ಕೊಳ್ಳುತ್ತೆ ಅಂತ ಹೇಳಿ. ಕೇವಲ ಇಲ್ಲಷ್ಟೇ ಅಲ್ಲ, ಎಲ್ಲೇ ಪ್ರತಿಭಟನೆಯನ್ನ ಮಾಡಿದಾಗ ಬಂದ್ಗೆ ಕರೆಯನ್ನ ಕೊಟ್ಟಾಗ ಬೆಳಗಿನ ಸಂದರ್ಭದಲ್ಲಿ ಅದು ತೀವ್ರ ಸ್ವರೂಪವನ್ನ ಪಡ್ಕೊಳ್ಳೋದಿಲ್ಲ. 9 ಗಂಟೆ 10 ಗಂಟೆ ಆಗ್ತಾ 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 ಬಿಸಿಲು ಹೇಗೆ ಮೇಲ್ಗಡೆಗೆ ಇರುತ್ತೋ ಹಾಗೆ ಬಿಸಿ ಕಾವು ಕೂಡ ಪ್ರತಿಭಟನೆಯಲ್ಲಿ ಕಾಣಿಸಿಕೊಳ್ಳುತ್ತೆ. ನಿಮಗೆ ಬಂದ್ ಮಾಡುವಂತಹ ದೃಶ್ಯಾವಳಿಗಳನ್ನು ನಿಮಗೆ ನೇರವಾಗಿ ತೋರಿಸುವಂತ ಕೆಲಸವನ್ನ ಮಾಡ್ತೀನಿ. ಬೆಂಗಳೂರು ಮೈಸೂರು ಹೋಗುವಂತ ಬಸ್ ಅನ್ನ ಈಗ ತಡೆ ಹಿಡಿದು ಇಲ್ಲಿ ಪ್ರತಿಭಟನೆಯನ್ನ ಮಾಡುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ ಕರ್ವೆ. ಸೊ ಈಗ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ತೀವ್ರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ ಈ ಪ್ರತಿಭಟನೆ. ಸರ್, ಈ ಬಂದ್ ಯಾಕೆ ಈಗ? ಸರ್, ನೀರು ಬಿಟ್ಟಿರೋದಕ್ಕೆ ಈ ಭ್ರಷ್ಟ ಸರ್ಕಾರದ ವಿರುದ್ಧ ಯಾರು ಕೇಳಿಸ್ಕೊಳ್ತಾರೆ? ಮುಖ್ಯಮಂತ್ರಿ ಕೇಳಿಸ್ಕೋಬೇಕು ಸರ್. 1.5 ತಿಂಗಳಿಂದ ಕೇಳಿಸ್ಕೊಂಡಿಲ್ಲ. ಮಂದ ಅವ್ರಿಗೆ ತಲೆ ಇಲ್ಲ, ಅವ್ರಿಗೆ ಬುದ್ಧಿ ಇಲ್ಲ, ರಣ ಹೇಳಿಗಳವರು. ಬಂದ್ ಮಾಡೋದ್ರಿಂದ ಕೇಳಿಸ್ಕೊಳ್ತಾರೆ? ಕೇಳಿಸ್ಕೊಳ್ಬೇಕು. ಬಂದ್ ಮಾಡಿ ಕೇಳಿಸ್ಕೊ. ಉಗ್ರ ಹೋರಾಟ ಮಾಡ್ತೀವಿ. ಯಾವ ರೀತಿ? ಜೈಲ್ಗೋಯ್ತೀವಿ ನಾವು. ಇಂಥ ಸರ್ಕಾರನ ತೆಗಿಯಗಂಟ ಜೈಲ್ಗೋಯ್ತೀವಿ. ನಾವು ಒಬ್ಬರೆಲ್ಲ ಇಡೀ ಜಿಲ್ಲಾ ಜನರು ಹೊಚ್ಚಿ ಕೇಳ್ತಾರೆ, ಇಡೀ ರಾಜ್ಯ. ಕೇವಲ ಸಂಘಟನೆಗಳು ಮಾತ್ರ ಈ ಸ್ವರೂಪವನ್ನ ಪಡ್ಕೊಳ್ಳುತ್ತೆ. ಜನರು ರೈತರು ಹೇಳ್ತಾರೆ, ಎಲ್ಲ ಹೇಳ್ತಾರೆ, ಬೆಂಕಿ ಹಾಕ್ತೀವಿ ಸರ್ ನಾವು. ಬೆಂಗಳೂರಿನ ಜನ ಕುಡಿಯೋಕ್ ನೀರು ಬಳಸ್ತಾರೆ, ಆದ್ರೆ ಬೆಂಗಳೂರವ್ರು ದರಿದ್ರದವರು ಎದ್ದೇಳ್ಬೇಕು. ಅವರು ಎದ್ದಿಲ್ಲ, ಅವರಂತ ರಣಹೇಡಿಗಳು ನೋಡ್ತಾ ಇದ್ದೆ. ವೀಕೆಂಡ್ ಅಲ್ಲಿ ಜನ ಎಲ್ಲ ಆಚೆ ಹೋಗ್ತಾ ಇದ್ರು, ಪ್ರತಿಭಟನೆ ಮಾತ್ರ ಇಲ್ಲ ಸರ್. ತಡಿತೀವಿ ನಾವು. ನಾವ್ ಯಾರು ಹೋಗ್ಬಿಡಲ್ಲ, ತಡಿತೀವಿ ಮಂಡ್ಯದಲ್ಲಿ. ತಡಿತೀವಿ, ಎಲ್ಲೂ ಬಿಡಲ್ಲ. ಅವ್ರು ಎಕ್ಸ್ಪ್ರೆಸ್ ಮೇಲೆ ಹೋಗ್ತಾರೆ ಸರ್. ಎಕ್ಸ್ಪ್ರೆಸ್ ಹೋದ್ರೆ ನಾವ್ ಹೆಂಗ್ ಹಿಡಿಯಕ್ಕ ಸರ್? ಫ್ಲೈಟ್ ಅಲ್ಲಿ ಹೋಗಿ ಹಿಡಿಯಕ್ಕಾಗತ್ತಾ? ನೆಲದ ಮೇಲೆ ಬರೋರ್ ಹಿಡಿತೀವಿ ಸರ್. ನಾವು ನೆಲ ಮೇಲೆ ಹಿಡಿತೀವಿ. ರೈತರಿಗೆ ಅನ್ಯಾಯ ಆಯ್ತಾರೆ, ಮಾತಾಡ್ತಿಲ್ಲ ಸರ್ ಈ ಮುಖ್ಯಮಂತ್ರಿ. ಇಂತ ಬೇಡಿಕೆ ನೀವು ಬಂದ್ ಮಾತಾಡ್ಬೇಕು ಸರ್. ಮುಖ್ಯಮಂತ್ರಿ ಮಾತಾಡ್ಬೇಕು ಸರ್. ನೀರ್ ಬಿಡಲ್ಲ ಅನ್ಬೇಕು. ಬಂಗಾರಪ್ಪ ಹೆಂಗೆ ಹೇಳಿದ್ರು ಹಂಗ ಹೇಳ್ಬೇಕು. ಬಂಗಾರಪ್ಪ ತರ ನೀರು ತಗೋಬೇಕು ಈ ಮುಖ್ಯಮಂತ್ರಿ. ಆಮೇಲೆ ನೀರ್ ಬಿಡೋ ಪರಿಸ್ಥಿತಿ ಬಂತು? ಇಲ್ಲ, ಬಿಡ್ಲಿಲ್ಲ ಅವರು. ಅವ್ರು ಬಿಡ್ಲಿಲ್ಲ, ಆಮೇಲೆ ಬಿಡಬಾರ್ದು ಸರ್. ಇವರು ಬಿಡಬಾರ್ದು. ಇವರು ನಮ್ ರಾಜ್ಯ ಹಿತ ಕಾಪಾಡ್ಬೇಕು. ಸಾಯ್ತಾದ್ರೆ ಕುಡಿಯಕ್ ನೀರಿಲ್ಲ ಸರ್ ಜನಕ್ಕೆ. ಕುಡಿಯಕ್ ನೀರಿಲ್ಲ ಸರ್ ಜನಕ್ಕೆ. ಸಾಯ್ತಾದ್ರೆ ಇನ್ 15 ದಿನ ಹೋದ್ರೆ ಜಿಲ್ಲೆಗೆ ನೀರಿಲ್ಲ ಸರ್ ನಮ್ಗೆ. ನನ್ನ ಸಹೋದ್ಯೋಗಿ ರೋಹಿತ್ ಕಡೆ ಕೂಡ ಪ್ರತಿಭಟನೆ ಜೋರು ಆಗ್ತಾ ಇದೆ. ರೋಹಿತ್, ಈಗ ಸದ್ಯಕ್ಕೆ ಏನಾಗ್ತಾ ಇದೆ, ಯಾವ ರೀತಿಯಾದಂತಹ ಪ್ರತಿಭಟನೆ ಆಗ್ತಾ ಇದೆ ರೋಹಿತ್? ಅರವಿಂದ್, ದೃಶ್ಯದಲ್ಲಿ ಗಮನಿಸಬಹುದು ರಸ್ತೆಯಲ್ಲೇ ಮಲಗಿ ಪ್ರತಿಭಟನೆ ಮಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದೀವಿ. ಯಾಕಂದ್ರೆ ಬೆಳಗ್ಗೆಯಿಂದ ವಾಹನವನ್ನ ಸಂಚಾರ ಮಾಡ್ತಾ ಇದ್ರು. ಆ ನಿಟ್ಟಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸುವ ನಿಟ್ಟಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಳೆದ 2 ದಿನಗಳಿಂದಲೂ ಕೂಡ ಮಂಡ್ಯ ಬಂದ್ಗೆ ಕರೆ ಕೊಟ್ಟಿದ್ರು, ಯಾವುದೇ ವಾಹನ ಸಂಚಾರ ಇರುವುದಿಲ್ಲ ಅಂತೇಳಿ ಕೂಡ ಹೇಳಿದ್ರು. ಆದ್ರೆ ಒಂದಷ್ಟು ಜನ ಬೆಂಗಳೂರಿನಿಂದ ಬರಬಹುದಾಗಿರುವಂತದ್ದು, ಮೈಸೂರಿನ ಜನ ಮತ್ತೆ ಲೋಕಲ್ ಜನಗಳು ಒಂದಷ್ಟು ಓಡಾಡುವಂತ ಕೆಲಸಗಳಾಗ್ತಾ ಇತ್ತು. ಅಂತವ್ರನ್ನ ತಡೆಯುವಂತಹ ಕೆಲಸಕ್ಕೆ ಮುಂದಾಗಿದ್ರು. ಒಂದಷ್ಟು ಪ್ರತಿಭಟನಾಕಾರನೇ ಮಾತಾಡ್ತೀನಿ ಸರ್. ಇಲ್ಲಿವರೆಗೂ ಕೂಡ ತಣ್ಣವಾಗಿ ತಣ್ಣಗೆ ಬಂದ್ ನಡೀತಾ ಇತ್ತು, ಈಗ ಪ್ರತಿಭಟನೆ ಸ್ವರೂಪ ಪಡೆದಿದೆ, ಹೇಳ್ತೀರಾ? ಮಂಡ್ಯ ಜಿಲ್ಲೆಯ ಸ್ವಾಭಿಮಾನದ ಈ ಹೋರಾಟ ಈಗಾಗಲೇ ಯಶಸ್ವಿ ಆಗಿದೆ. ಜಿಲ್ಲೆಯ ಸ್ವಯಂ ಪ್ರೇರಿತವಾಗಿ ಎಲ್ಲ ಬಂದ್ಗೆ ಸಹಕರಿಸ್ತಾ ಇದ್ದಾರೆ. ನಾವು ರಾಜ್ಯ ಸರ್ಕಾರಕ್ಕೆ ಹೇಳ್ತಿರೋದು ಏನು ಅಂದ್ರೆ, ಇರೋದು 17 TMC ನೀರು. ಈ 17 TMC ನೀರು ಕುಡಿಯಕ್ಕೆ ಸ್ವಾಮಿ ಕೇಳ್ತಿರೋದು. ಬೆಳೆಗಳೆಲ್ಲ ಒಣಗೋಗಿದೆ ಬಿಡಿ, ರೈತರು ಮರಣ ಶಾಸನ ಆಗೋಗಿದೆ. ಜೀವ ಉಳಿವಿಗಾಗಿ ನಡೀತಿರುವಂತ ಈ ಬಂದ್ಗೆ ನೀವು, ಈ ಬಂದಿನ ಹೋರಾಟದ ಯಶಸ್ವಿಗೆ ರಾಜ್ಯ ಸರ್ಕಾರ ತಕ್ಷಣ ಒಂದು ಆದೇಶವನ್ನು ಮಾಡಬೇಕು. ಬಾಕಿ ಇರುವ ನೀರನ್ನು ಯಾವುದೇ ಕಾರಣಕ್ಕೂ ತಮಿಳುನಾಡಿಗೆ ಬಿಡಲ್ಲ ಅನ್ನೋ ಆದೇಶವನ್ನು ಕಾವೇರಿ ಕೊಳ್ಳದ ರೈತರೇ ಆಗಿರುವಂಥ ಮುಖ್ಯಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರು ಆದೇಶವನ್ನು ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಕಾವೇರಿ ವಿಚಾರ ಅಂತ ಬಂದಾಗ ಒಂದು ರೀತಿ ಭಾವನಾತ್ಮಕವಾಗಿರುತ್ತೆ. ಭಾಷೆ ಆಗ್ಬೋದು, ಯಾವುದು ಧರ್ಮ ಯಾವುದು ಬರಲ್ಲ. ನೀವೇನು ಹೇಳ್ತೀರಿ ಎಲ್ಲರೂ ಪ್ರತಿಭಟನೆ? ನಮಗೆ ಕುಡಿಯ ನೀರು ಬೇಕು, ಅದಕ್ಕೆ ಏನಾಗಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ತೀರ್ಪು ತಪ್ಪಾಗೆ ಕೊಟ್ಟವ್ರೆ. ಅರುಣ್, ಇದು ಪ್ರತಿಭಟನಾಕಾರ ಮಾತಾಗಿರುವಂತದ್ದು, ಅಂದ್ರೆ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ಅಂದ್ರೆ ಇವತ್ತು ಮುಂದಿನ ಒಂದು ವೇಳೆಯಲ್ಲಿ ಕೂಡ ತೀವ್ರ ಆಗುವಂತಹ ಸಾಧ್ಯತೆಗಳು ದಟ್ಟವಾಗಿದೆ. ಸದ್ಯ ಇದೀಗ ಕನ್ನಡ ಪರ ಮತ್ತೆ ರೈತಪರ ಸಂಘಟನೆಗಳು ಕರೆ ಮಾಡಿ ಬಂದು ಕೊಡ್ತಾ ಇದ್ರು. ಇದೀಗ ಸ್ಥಳೀಯರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ಮಾಜಿ MLC KT ಶ್ರೀಕಂಠೇಗೌಡರ ಅವರ ಒಂದು ಈ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರ ಸಮ್ಮುಖದಲ್ಲಿ ಒಂದಷ್ಟು ಸ್ಥಳೀಯರು ಕೂಡ ಬಂದು ನಿಂತಿರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದೀವಿ. ಇನ್ನೊಂದು ಕಡೆ ಪೊಲೀಸ್ ಇಲಾಖೆಯು ಕೂಡ ಸನ್ನದ್ಧವಾಗಿದ್ದಾರೆ. ಅಂದ್ರೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಜರುಗಬಾರದು ಅಂತೇಳಿ ಕೂಡ ಮಂಡ್ಯ ನಗರಾದ್ಯಂತಲೂ ಕೂಡ ಒಂದು ಸನ್ನದ್ಧ ಆಗಿರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದೀವಿ. ಯಾಕಂದ್ರೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಜರುಗಬಾರದು ಅನ್ನೋ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಮುನ್ನೆಚ್ಚರಿಕೆ ಕ್ರಮವನ್ನ ಪೊಲೀಸ್ ಇಲಾಖೆ ಕೈಗೊಂಡಿದೆ. ಇನ್ನೊಂದು ಕಡೆ ಪ್ರತಿಭಟನೆ ಕಾವು ನಿಮಿಷಕ್ಕೂ ಕೂಡ ಹೆಚ್ಚಾಗ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಕೂಡ BJP ಮತ್ತೆ JDS ನ ಎಲ್ಲಾ ಕಾರ್ಯಕರ್ತರು ಬಂದು ಕೂಡ ಇಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಲಿದ್ದಾರೆ. ಅರುಣ್,